आम आदमी पक्ष राज्य उपाध्यक्ष भास्कर राव भेटी पक्ष बलवर्धने निटली सभे अथनी पट्टण के इंदु संजे आम आदमी पक्ष राज्य उपाध्यक्ष भास्कर राव भेटी पट्टण पक्ष बलवर्धन के सभे नडसद अथनी पट्टण सिद्धेश्वर देवर आशीर्वाद पड़ा नर पक्ष बलपड़ निटली सभे नडसद यह वे अनेक रैतर युवजनते वकील निवृत्त सैनिक सेरी नूरारू युवक पक्ष के सेर्पड़गे मतना राज्य देहली मादरी सरकार जारी आगु एपी पक्ष राज्य बलपड़ू कृष्णा नदी तुम हरियर सह इ बरद बवणे बीजेपी शासक असमर्थरन दशक गतिशू पटण प्रौढ़शाली विफल नम पक्ष शिक्षण आरोग्य सरल उत्तम कृषि वदगल उद्देश्य इन पठ्यपुस्तक बदलावे हिन्ले बसवण्णवरिगे ताई भुवनेश्वरिगे राष्ट्रकवि कुवेंपु शंकराचार्यरिगे अंबेडकर्रिगे अवमान खंडनीय एंदु बीजेपी विरुद्ध आक्रोश होराकिदरु आम आदमी पार्टिया हिरीय नायक मत श्री अरविंद केजरीवाल नेमक प्रभारी उपेन्द्र गांवकर मत यह भाग वलय जवाबारी होती श्री राजीव कुपण्णवर मत नम भाग कड़े नम हि मुखंड संपत् मत एलू इंदी उद्देश ऐन अथनी ऐन कर्नाटक भाला दूर प्रदेश बूर मत बेलगाम मत स्थल नायक गमन बरदेव अथनी जन भाला मुंदर तुम प्रगतिशील सहू अथनी ऐन अदेमिया नावेन देहली पंजाब विकेंद्रीकरण डिसेंट्रलाइज्ड अडमिनिस्ट्रेशन स्थल ऐनू बलपड़ू स्थल ऐनू स्थानमान सो अदर कुड़ो नम मुख्य गुरी अदरली मुख्यवाद आरोग्य आरोग्य शिक्षण आरोग्य शिक्षण इवतु आम आदमी पार्टी केजरीवाल नेतृत्व में मन मनेगू प्रवेश साध्यवे इू श्रीमंत मत बड़ोर्गे एलू इबू बे बेरे ऐन सौलभ्य को सेकेंड्री मेन आरोग्य मत शिक्षण को सो आ दृष्टिया नावि नोड़ी अथनी वे सरकार कड़ी अथनिया एस्टे टैक्स हादू सहू अथनी बंदी वंचितर इनके बंदी भाला समस्या मुख्यवाद इशु दुडो मत इु दौड़दा प्रांत सहू इली वंदु चलो सरकारी शाले मत हाईस्कूल प्रौढ़शाले अंदर ऐलने तंग ऐलने क्लास वर्गू मात्र नमल होराट कूड़ा आगे बट आदरू सह इली उप मुख्यमंत्री मटद राजकीय नायक सहू अथनी जन प्रयोजन आगे सो अद्रीन ना बंदी इवर गोवाद बंद ना बंगलूर बंद नमेंगे डिसेंट्रलाइज्ड अडमिनिस्ट्रेशन बैंक अस्टू नमेंगे काली है इली स्थल के आ प्रमुख्यता को मत इन रैतर इले भगवंत एस्टे सौलभ्य इत्यादि को रैतरी और नम सक्रे कारखाने बेले सक्रे कारखाने मालिक नम पक्षदे यहा सरकार कारखाने मालिक नमदू नि रैतर पक्ष आगे मत नम जो जन रैत नमेल नमिके इटकारी या नाबर प्रबल ध्वनि ध्वनि एक्ति ना बे ना माता मत साकु रैतर समस्या इंद्रू सह ए बरी पुस्तकदल मत घोषणे हाकोद्रल मत आश्वासन को समय मुगदे हरतु अनुष्ठान तरदे या सरकार इटू बरदे सरकार इट बर बरदी ना नम गुरी सरकार निम् बल मटक तक बरबू अंत नम गुरी मत मार तोर्सदी सूम्न आश्वास अल देहली तोर्सदी पंजाब तोर्ता मत सो अदिंत मुख्यवा जे सी बी पक्ष जनता पार्टी कांग्रेस मत भारतीय जनता पार्टी और बे जन जिगुपे होते जन सीरी हय्यर लेवल पार्टनरशिप हाकु जन यी मोसमु मत मोसमद ना कैग रोक बंद ना और नोड़ू मद आगोबिटे नानू पदे पदे हेतनी उत्तर कर्नाटक
ಶಾಸಕರುಗಳು ಮಂತ್ರಿಗಳು ಮನೆ ಬಂದು ನೋಡ್ರಿ ನೀವು ಅಲ್ಲಿಗೆ ಹೆಂಗೈತೆ ಬೆಂಗಳೂರು ಮನೆ ಅವ್ರದ್ದು ಏನು ಬಾತ್ರೂಮ್ ಸಮೇತ ಏರ್ ಕಂಡೀಷನು ನಾಯಿಗೂ ಮನೆ ಏರ್ ಕಂಡೀಷನು ಮನೆ ಒಳಗೆ ಬಿ ಎಂ ಡಬ್ಲ್ಯೂ ಆರ್ ಡಿ ಇಂಥದ್ದು ಮತ್ತೆ ಅವರು ಗುರ್ಕಾಗಳು ಇಟ್ಕೊಂಡು ಏನು ಎಷ್ಟು ಐಶು ಆರಾಮಿ ಅದೇ ಅವ್ರಿಗೆ ಹೇಳ್ತೀನಿ ಅವ್ರ ಕ್ಷೇತ್ರಕ್ಕೆ ಹೋಗಿ ನೋಡಿ ಇಲ್ಲಿಗೆ ಕ್ಷೇತ್ರಕ್ಕೆ ಹೋದರೆ ಕುಡಿಯೋ ನೀರು ಸಿಗಂಗಿಲ್ಲ ಚಲೋ ಶಾಲೆ ಇಲ್ಲ ಆಸ್ಪತ್ರೆ ಇಲ್ಲ ಇವತ್ತು ಕೂಡ ನನಗೆ ಗೊತ್ತಿದೆ ಇಲ್ಲಿರೋ ಮಂದಿ ಏನಾದರೂ ಒಂದು ಒಳ್ಳೆ ಮೆಡಿಕಲ್ ಟ್ರೀಟ್ಮೆಂಟ್ ತೊಗೋಬೇಕು ಅಂದರೆ ವೀರೇಜ್ಗೆ ಹೋಗಬೇಕು ಹೌದೋ ಇಲ್ಲ ವೀರೇಜ್ ಹೋಗಬೇಕಲ್ಲ ಅದಕ್ಕೆ ಮತ್ತೆ ಯಾಕೆ ಇಲ್ಲಿ ಕೊಡಬಾರ್ದು ಇಲ್ಲಿಗೆ ಇಲ್ಲಿರೋ ಡಾಕ್ಟ್ರಿ ಒಳಗಿನ ಡಾಕ್ಟರ್ಗಳಿಲ್ವ ಇಲ್ಲಿಗೆ ಯಾತ್ರಿ ಒಳಗಿನ ಇಂಜಿನಿಯರ್ಗಳಿದ್ದಾರೆ ಸೊ ವಿಕೇಂದ್ರೀಕರಣವಾಗಿ ಡಿಸಿಷನ್ ಮೇಕಿಂಗ್ ಏನಿದೆಲ್ಲ ಇಲ್ಲಿ ಮಾಡೋದು ಮತ್ತು ನಿಮ್ಮಲ್ಲಿ ಎತ್ತು ನೀರಾವರಿ ಬಗ್ಗೆ ಮಾತನಾಡಿ ಎತ್ತು ನೀರಾವರಿ ಏನೋ ಒಂದು ಸಣ್ಣ ಯೋಜನೆ ಒಂದು ಪ್ರಾರಂಭವಾದ ನಂತರ ಲಘುನೇ ಮುಗಿಯುವಂಥದ್ದು ಎರಡು ಎತ್ತು ನೀರಾವರಿ ಬಗ್ಗೆ ಘೋಷಣೆನೇ ನಡೆದಿದೆ ಹೊರತು ಪ್ರಾರಂಭವಾಗಿ ಅನುಷ್ಠಾನಕ್ಕೆ ಬರ್ತಿರುತ್ತದೆ ಅದೇ ರೀತಿಯಾಗಿ ನಿಮಗೆ ಏನು ಕಾಯಿಪಲ್ಲಿ ಈ ಮಾರಾಟದಿರುವುದನ್ನು ನಾನು ದಾರಿ ನೋಡ್ಕೊಂಡು ಮಾಡಿ ಬಂದೆ ಕಾಯಿಪಲ್ಲಿ ಬೈಲಿನಾಗೆ ಕಾಯಿಪಲ್ಲಿ ಮಾರಾಟ ಎಷ್ಟು ರೀತಿಯಾಗಿ ರೈತರಿಗೆ ಅವ್ರದ್ದು ಜೀವನದಲ್ಲಿ ಒಂದು ಪರಿವರ್ತನೆ ತೊಗೊಂಬರೋದು ಅವಕಾಶಗಳಿದೆ ನಮ್ಮ ಪಕ್ಷದ ಗುರಿ ಜನಸಾಮಾನ್ಯರ ಜೀವನದಲ್ಲಿ ಒಂದು ಪರಿವರ್ತನೆ ಬರಬೇಕು ಇಷ್ಟು ವರ್ಷ 75 ವರ್ಷ ಇದ್ರೂ ಸಹ ಸ್ವತಂತ್ರ ಸಿಕ್ಕಿದ ನಂತರ ನಮಗೆ ನೀರಿಲ್ಲ ಶಾಲೆ ಇಲ್ಲ ಆಸ್ಪತ್ರೆ ಇಲ್ಲ ಅಂದರೆ ಇದು ಪ್ರಾಬ್ಲಮ್ಗೆ ನೀವೇ ಕಂಟಿನ್ಯೂ ಬೇಕಂತ ಒಂದಿಷ್ಟು ಜನ ಬಡವ್ರು ಇರಲಿ ನಮಗೆ ಆಳು ಕಾಳಾಗಿರಲಿ ನಮ್ಮ ಸಾಹುಕಾರಗಿರಿ ನಡೀಲಿ ಅನ್ನೋ ದೃಷ್ಟಿಯಿಂದ ನನಗತ್ತೆ ಇಲ್ಲ ಹೇಳ್ತಿರಲ್ಲ ದೊಡ್ಡ ಮಂದಿಗೆ ಸಾಹುಕಾರ ಅಂತಿರಲ್ಲ ಯಾವ ಸಂವಿಧಾನದಲ್ಲಿ ಸಾಹುಕಾರ ಅಂತ ಬರ್ತಿದೆ ಹೇಳ್ರಿ ಸಂವಿಧಾನದಲ್ಲಿ ಏನು ಪಠ್ಯ ಪುಸ್ತಕಗಳ ಬಗ್ಗೆ ಇನ್ನು ಈ ರೋಹಿತ್ ಚಕ್ರವರ್ತಿ ಸಮಿತಿ ಇದೆಲ್ಲ ಅದು ಮಾಡಿರೋದು ಯಾವ ವಿವೇಕದಿಂದ ಮಾಡಿದ್ದಾರೆ ಯಾರಿಗೂ ತಿಳಿಯೋದು ಬರಲ್ಲ ಅವರು ಒಬ್ಬರು ಮ್ಯಾಥಮೆಟಿಕ್ಸ್ ಉಪನ್ಯಾಸಕರು ಅವ್ರಿಗೆ ಸೋಷಿಯಲ್ ಸೈನ್ಸ್ ಬಗ್ಗೆ ಏನು ತಿಳುವಳಿಕೆ ಇದೆ ಮತ್ತು ಪದೇ ಪದೇ ರಾಜ್ಯಕ್ಕೆ ಅವಮಾನ ಆಗೋದು ಬಸವಣ್ಣನಿಗೆ ಅವಮಾನ ಮಾಡಿದ್ದಾರೆ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದಾರೆ ತಾಯಿ ಭುವನೇಶ್ವರಿಗೆ ಅವಮಾನ ಮಾಡಿದ್ದಾರೆ ಕುವೆಂಪು ಅವ್ರಿಗೆ ಅವಮಾನ ಮಾಡಿದ್ದಾರೆ ಶಂಕರಾಚಾರ್ಯಗೆ ಅವಮಾನ ಮಾಡಿದ್ದಾರೆ ಎಲ್ರಿಗೂ ನೀವು ಅವಮಾನ ಮಾಡಿ ನೀವೇನು ಮಕ್ಕಳಿಗೆ ಏನಂತ ಹೇಳ್ಕೊಡ್ಬೇಕು ಅಂತಿದ್ದೀರಿ ಒಬ್ಬರು ದಾರ್ಶನಿಕ ಹೇಳೋರು ಇವತ್ತಿನ ಪಾಠಶಾಲೆ ಇದೆಲ್ಲ ನಾಳೆ ದಿನ ಆಗೋ ಸಂಸದ್ಗೆ ಇವತ್ತು ನೀವು ಹಾಳು ಮಾಡ್ತೀರಿ ಏನು ನಿಮಗೆ ನೀವು ಹೆಗಡವರ ಬಗ್ಗೆ ಅವ್ರ ಭಾಷಣದ ಬಗ್ಗೆ ಹೆಗಡವರ ಬಗ್ಗೆ ನೀವು ಪಾಠ್ಯ ಪುಸ್ತಕದಲ್ಲಿ ಹೇಳೋ ಏನು ಅವಶ್ಯಕತೆ ಇದೆ ಈಗ ನಮ್ಮ ಮುತ್ತಾತ ಬಗ್ಗೆ ನಮ್ಗೆ ಗೌರವ ಇದೆ ನಿಮ್ಮ ಸಂಘ ಸಂಘಟನೆ ಬಗ್ಗೆ ನಿಮಗೆ ಗೌರವ ಇರಲಿ ನಾವು ಅವ್ರಿಗೆ ನಮಸ್ಕಾರ ಬಟ್ ಅದು ಶಾಲೆ ಒಳಗೆ ಏನು ಕಲಿಸುವಂಥದ್ದಿದೆಯಾ ಅದೇ ಆಯಿತು ಕಲಿಸ್ಬೇಕಾ ಕಲಿಸೋಕ್ಕೆ ಅದು ಕಷ್ಟ ಈಗ ಎಷ್ಟು ಜನ ಸಾಧಕರಿದ್ದಾರೆ ಇಲ್ಲಿಂದ ಸಾಧಕರು ನಮ್ಮ ಸ್ಪೋರ್ಟ್ಸಲ್ಲಿ ಸಾಧಕರಿದ್ದಾರೆ ಮತ್ತು ಸೈನ್ಸಲ್ಲಿ ಸಾಧಕರಿದ್ದಾರೆ ಅವ್ರ ಬಗ್ಗೆ ನೀವೇನಾದರೂ ಮಕ್ಕಳಿಗೆ ಹೇಳಿ ಅವ್ರ ಬಗ್ಗೆ ಅವರಲ್ಲಿ ಸ್ಫೂರ್ತಿ ತರ್ತಾ ಇದ್ದೀರಿ ನೀವು ಅಂಬೇಡ್ಕರ್ ಅಂಥವ್ರಿಗೆ ನೀವು ತೆಗೆದ ನಂತರ ನೀವು ಬೇರೆ ಯಾರ ಬಗ್ಗೆ ನಿಮ್ಗೆ ಕಾಳಜಿ ಇದೆ ಅಂತ ಸೊ ಇದು ಭಾಳ ತಪ್ಪಿದು ಅವರು ಏನು ಹೇಳ್ತಾರೆ ಇನ್ನೊಂದು ಅಂದರೆ ಯಾವ ಸರ್ಕಾರಿ ಆದೇಶನೂ ಮಾಡಿಲ್ಲ ಅವ್ರ ಕಮಿಟಿ ಮಾಡೋಕ್ಕೆ ಏನು ಇದು ಇನ್ನೊಂದು ಸಂಕೇತನೇ ಇದು ದುರಾಡಳಿತದ ಸಂಕೇತ ಇದು ನೀವು ಕಮಿಟಿನೇ ಗೌರ್ಮೆಂಟ್ ಅಫಿಷಿಯಲ್ ಮಾಡಿಲ್ಲ ನೀವು ಮನಸ್ಸು ಬಂದಂಗೆ ತಿರಿತೀರಿ ನೀವು ಮನಸ್ಸು ಬಂದಂಗೆ ಕೊಟ್ಟು ಕಳಿಸ್ತೀರಿ ನೀವು ಇವತ್ತು ಬೇಕು ಅಂತೀರಿ ನಾಳೆ ಒಳ್ಳೆ ಅಂತೀರಿ ನೀವು ಅದಕ್ಕೆ ನಿಮ್ದು ಏನಿದು ಅಡ್ಮಿನಿಸ್ಟ್ರೇಷನ್ ಇದು ಅಡ್ಮಿನಿಸ್ಟ್ರೇಷನ್ ಮಾಡಿ ಅನ್ಫಿಟ್ ಆಗಿದೆ ಸರ್ ಮುಂಬರೋ ವಿಧಾನಸಭಾ ಚುನಾವಣೆ ಬಗ್ಗೆ ಹೇಳ್ತೀನಿ ಮುಂದೆ ಈಗ ಮುಂದೆ ಬರೋ 2 ವರ್ಷಗಳಿದೆಲ್ಲ ಬರೀ ಚುನಾವಣೆ ಹಬ್ಬಗಳು ಈಗ BBMP ಚುನಾವಣೆ ಮಾಡಲೋ ಬೇಡವೋ ಮಾಡಲೋ ಬೇಡೋ ಅಂತ ಕೆಲವರು ಈಗ ಕುತ್ತಿಗೆಗೆ ಬಂದಿದೆ ಮಾಡಲೇಬೇಕು ಅಂತ ಸುಪ್ರೀಂ ಕೋರ್ಟು ಈಗ ಸೋಲದ ಭಯದಿಂದ ನಾವು ಮಾಡಲ್ಲ ಅಂತ ಇವರು ಅದರ ಒಳಗೆ ಕೆಲವು ಮಾಡೇ ಬಿಡೋಣ ಅಂತ ಹೇಳ್ತಾರೆ ನನಗೆ ಅದು BBMPದು ಮತ್ತು ZPTPದು ಚುನಾವಣೆ ಆಗಬೇಕಾಗಿತ್ತು ಒಂದೊಂದು ಕಾರಣ ಹೇಳಿ ಡಿಲಿಮಿಟೇಷನ್ ಇದೆ ರಿಸರ್ವೇಷನ್ ಇದೆ ಅಂತ ಅದನ್ನು ಸಹ ಪೋಸ್ಟ್ಪೋನ್ ಮಾಡಿದ್ದಾರೆ ಯಾಕೆಂದರೆ ಮಾಡಕ್ಕೆ ಹೋದರೆ ಈ ಸರ್ಕಾರ ಇದೆಲ್ಲ ಇನ್ನು ಕೂತಿರೋ ಸರ್ಕಾರ ಈಗ ಇದು BJP ಸರ್ಕಾರನೂ ಅಲ್ಲ ಕಾಂಗ್ರೆಸ್ ಸರ್ಕಾರನೂ ಅಲ್ಲ ಯಾರ ಸರ್ಕಾರ ಅಂತ ಹೇಳಬಹುದು ಮಾನ್ಯ ಮುಖ್ಯಮಂತ್ರಿಗಳೇ ಈ ಪಕ್ಷಕ್ಕೆ ಸೇರಿದವರಲ್ಲ ಇದಕ್ಕೆ ಮತ್ತು ಬಂದಂಥವರು ಬೇರೆ ಬೇರೆ ಪಕ್ಷಗಳಿಂದ ಬಂದವರು ಬಂದ ನಂತರ ಸಿಕ್ಕಿದ ತಿಜೋರಿ ಒಳಗೆ 2 ಕೈ ಕಾಲು ಬಾಯಿ ಏನೇನು ಹಾಕಿ ಎಲ್ಲ ಹಾಕಿ ದೋಚಿ ಹೋಗ್ಬಿಡೋಣ ಅಂತ ಏನ ಇವರೇ ಒಂದು ಕಾಲದಲ್ಲಿ 10% ಅಂತ ಹೇಳಿದರು ಮಾನ್ಯ ಪ್ರಧಾನಮಂತ್ರಿ ಮೋದಿಯವರೇ ಇವರಿಗೆ 10% ಸರ್ಕಾರ ಹೇಳಿದರು ಈಗ ನಾವು ಹೇಳ್ತಾ ಇಲ್ಲ ಜನ ಹೇಳ್ತಾ ಇಲ್ಲ ಕಾಂಟ್ರಾಕ್ಟರ್ಗಳು ಹೇಳ್ತಾ ಇದ್ದಾರೆ 40% ಸರ್ಕಾರ ಅಂತ 40% ಸರ್ಕಾರದಲ್ಲಿ ಒಬ್ಬ ಮಾನ್ ಇದೇ ಬೆಳಗಾವಿ ಜಿಲ್ಲೆಯಲ್ಲಿ ಏನು ಅಲ್ಲಿ ಟಿಂಡಲ್ ಗಾತ್ರ ಸೊ ಆ ದೃಷ್ಟಿಯಿಂದ ನಾವು ಈ ಅಥಣಿ ಕಾಗವಾಡ ಈ ಎಲ್ಲ ಭಾಗಗಳಲ್ಲಿ ನಾವು ಭೇಟಿಯಾಗಿ ಈ ಏನು ಈ ಸ್ಮಾರ್ಟ್ ಸಿಟಿ ಅಂತ ಕೇಂದ್ರ ಸರ್ಕಾರದಲ್ಲ ಸ್ಮಾರ್ಟ್ ಗ್ರಾಮ ಆಗಬೇಕು ಗ್ರಾಮ ಸ್ಮಾರ್ಟ್ ಆದ್ರೇ ಗ್ರಾಮದಲ್ಲಿ ಆ ಸೌಲಭ್ಯಗಳು ಸಿಕ್ಕಿದ್ರೆ ಇದಕ್ಕೆ ಇಂಪ್ರೂವ್ಮೆಂಟ್ ಆಗುತ್ತೆ ಸೊ ಆ ದೃಷ್ಟಿಯಿಂದ ನಾವು ನಮ್ಮ ಪಕ್ಷದ ವತಿಯಿಂದ ಎಲ್ಲ ಕಡೆಯೂ ಸಂಘಟನೆಯನ್ನು ಪ್ರಬಲವಾಗಿ ಮಾಡಿಬಿಟ್ಟು ಸಂಘಟನೆ ಪ್ರಬಲವ ಮಾಡಿ ಒಂದು ಗ್ರಾಮ ಪಂಚಾಯತ್ ಅಂತ ನಾವು ಹೋಗುತ್ತೇವೆ ರಾಜ್ಯದಲ್ಲಿ 2023
आम आदमी पक्ष राज्य चुक्कानी हिड़ी शतसिद्ध माध्यम के प्रतिक्रिया पंच न्यूज़ अतनी सचिन कांबळे